Hello students, I am Gnaneshwara TN. Today I would like to introduce a poem. The title of the poem is The Man He Killed. This poem is written by Thomas Hardy. This is the session 26 of Basic English of BCom third semester of Gulbarga University. The learning objective of this session is to have the concept of war poetry. Learning outcomes. After watching this video, you will know the background of the composition of the poem The Man He Killed. You will also know about the poet Thomas Hardy, and you will be able to understand the poem The Man He Killed. Now let us know the genre of this poem. This poem belongs to the genre of war poetry. Poets have written about the experience of war since the Greeks, but the young soldier poets of the First World War established war poetry as a literary genre. ಗ್ರೀಕರ ಕಾಲದಿಂದಲೂ ಕವಿಗಳು ಯುದ್ಧದ ಅನುಭವದ ಬಗ್ಗೆ ಬರೆದಿದ್ದಾರೆ. ಆದರೆ ಮೊದಲ ಮಹಾಯುದ್ಧದಲ್ಲಿ ಭಾಗವಹಿಸಿದ ಕೆಲವು ಸೈನಿಕ ಕವಿಗಳು ವಾರ್ ಪೊಯೆಟ್ರಿಯನ್ನು ಒಂದು ಸಾಹಿತ್ಯ ಪ್ರಕಾರವಾಗಿ ಬೆಳೆಸಿದರು. ಇನ್ 1914 ಹಂಡ್ರೆಡ್ಸ್ ಆಫ್ ಯಂಗ್ ಮೆನ್ ಇನ್ ಯೂನಿಫಾರ್ಮ್ ಟುಕ್ ಟು ರೈಟಿಂಗ್ ಪೊಯೆಟ್ರಿ ಆಸ್ ಅ ವೇ ಆಫ್ ಸ್ಟ್ರೈವಿಂಗ್ ಟು ಎಕ್ಸ್ಪ್ರೆಸ್ ಎಕ್ಸ್ಟ್ರೀಮ್ ಎಮೋಷನ್ ಅಟ್ ದ ವೆರಿ ಎಡ್ಜ್ ಆಫ್ ಎಕ್ಸ್ಪೀರಿಯನ್ಸ್. 1914ರಲ್ಲಿ ಸಮವಸ್ತ್ರದಲ್ಲಿದ್ದ ನೂರಾರು ಯುವಕರು ತಮ್ಮ ಅನುಭವಗಳನ್ನು ಭಾವನೆಗಳನ್ನು ಅಭಿವ್ಯಕ್ತಿಸುವ ಒಂದು ಮಾರ್ಗವಾಗಿ ಬರವಣಿಗೆಯನ್ನು ಕೈಗೆತ್ತಿಕೊಂಡರು. ಇಟ್ ಈಸ್ ಹವೆವರ್ ಅಬೌಟ್ ದ ವೆರಿ ಲಾರ್ಜ್ ಕ್ವೆಶ್ಚನ್ಸ್ ಆಫ್ ಲೈಫ್, ಐಡೆಂಟಿಟಿ, ಇನ್ನೋಸೆನ್ಸ್, ಗಿಲ್ಟ್, ಲಾಯಲ್ಟಿ, ಕರೇಜ್, ಕಂಪ್ಯಾಷನ್, ಹ್ಯುಮ್ಯಾನಿಟಿ, ಡ್ಯೂಟಿ, ಡಿಸೈರ್, ಡೆತ್, ಅಸ್ಮಿತೆ, ಮುಗ್ಧತೆ, ಅಪರಾಧಿ ಪ್ರಜ್ಞೆ, ನಿಷ್ಠೆ, ಧೈರ್ಯ, ಅನುಕಂಪ, ಮಾನವೀಯತೆ, ಕರ್ತವ್ಯ, ಬಯಕೆ, ಸಾವು, ಇಂತಹ ಜೀವನದ ಬಹಳ ದೊಡ್ಡ ಪ್ರಶ್ನೆಗಳನ್ನು ಎತ್ತಿಕೊಂಡರು. ಇಟ್ಸ್ ರೆಸ್ಪಾನ್ಸ್ ಟು ದೀಸ್ ಕ್ವೆಶ್ಚನ್ಸ್ ಗಿವ್ಸ್ ವಾರ್ ಪೊಯೆಟ್ರಿ ಅನ್ ಎಕ್ಸ್ಟ್ರಾ ಲಿಟ್ರರಿ ಇಂಪಾರ್ಟೆನ್ಸ್. ಟು ಸೀ ಸಮ್ ಎಕ್ಸಾಂಪಲ್ಸ್ ಆಫ್ ವಾರ್ ಪೊಯೆಟ್ರಿ ಆನ್ ಬೀಯಿಂಗ್ ಆಸ್ಕ್ಡ್ ಫಾರ್ ಅ ವಾರ್ ಪೊಯಮ್ ರಿಟನ್ ಬೈ WB Yeats, Arms and the Boy written by Wilfred Owen, Strange Meeting written by Wilfred Owen, The Man He Killed written by Thomas Hardy, After the War written by Thomas Hardy, The Eye of Waterloo written by Thomas Hardy. The Man He Killed is a narrative poem written by Thomas Hardy. Now let me tell you about the poet Thomas Hardy. Thomas Hardy was an English novelist and poet. He was born on 2nd June 1840 in England. His father Thomas worked as a stonemason and local builder. His mother Jemima was well read. Initially, Hardy gained fame as the author of novels. ಆರಂಭದಲ್ಲಿ ಥಾಮಸ್ ಹಾರ್ಡಿ ಒಬ್ಬ ಕಾದಂಬರಿಕಾರನಾಗಿ ಪ್ರಸಿದ್ಧನಾಗಿದ್ದ. His famous novels are Under the Greenwood Tree, Far From Madding Crowd, The Return of the Native, The Trumpet Major, The Mayor of Casterbridge, The Woodlanders, Tess of the D'Urbervilles and Jude the Obscure. Jude the Obscure caused such disgust in many quarters that Hardy gave up writing novels. Jude the Obscure ಕಾದಂಬರಿಗೆ ಬಂದ ಪ್ರತಿಕ್ರಿಯೆ ಅವನಿಗೆ ಯಾವ ಮಟ್ಟದ ಕಸಿವಿಸಿಯನ್ನು ಉಂಟು ಮಾಡಿತ್ತು ಅಂದರೆ ಆ ಬಳಿಕ ಆತ ಕಾದಂಬರಿ ಬರೆಯುವುದನ್ನು ನಿಲ್ಲಿಸಿದ. He turned to poetry later in his life. In 1898, Hardy published his first volume of poetry, Wessex Poems, a collection of poems written over 30 years. It was published when he was 58 years old and had achieved a large degree of success as a novelist.
ಥಾಮಸ್ ಹಾರ್ಡಿ ಕಾವ್ಯಕ್ಕೆ ಹೊರಳಿದ್ದು ಬಹಳ ತಡವಾಗಿ. 1898 ಆತನಿಗೆ 58 ವರ್ಷ ಆಗಿದ್ದಾಗ 30 ವರ್ಷಗಳ ಕಾಲ ಬರೆದ ಕವನಗಳನ್ನು ವೆಸೆಕ್ಸ್ ಪೊಯಮ್ಸ್ ಅನ್ನುವ ತನ್ನ ಮೊದಲ ಕವನ ಸಂಕಲನದಲ್ಲಿ ಪ್ರಕಟಿಸ್ತಾನೆ. ಆ ಹೊತ್ತಿಗಾಗಲೇ ಆತ ಕಾದಂಬರಿಕಾರನಾಗಿ ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಿರ್ತಾನೆ. ಹಾರ್ಡಿ ಈಸ್ ನೌ ರೆಕಗ್ನೈಸ್ಡ್ ಆಸ್ ಒನ್ ಆಫ್ ದ ಗ್ರೇಟ್ ಪೋಯೆಟ್ಸ್ ಆಫ್ ದ 20th ಸೆಂಚುರಿ. ಹಾರ್ಡಿ ಇವತ್ತು 20th ಶತಮಾನದ ದೊಡ್ಡ ಕವಿಗಳಲ್ಲಿ ಒಬ್ಬನಾಗಿ ಗುರುತಿಸಲ್ಪಡ್ತಾನೆ. ಹಿಸ್ ಪೊಯೆಟ್ರಿ ಲೈಕ್ ಹಿಸ್ ಪ್ರೋಸ್ ಇಸ್ ಮಾರ್ಕ್ ಬೈ ಪೆಸಿಮಿಸಮ್. ಆತನ ಗದ್ಯದಂತೆ ಆತನ ಕಾವ್ಯ ಕೂಡ ನಿರಾಶಾವಾದದಿಂದ ಕೂಡಿದೆ. ಹಿ ಡೈಡ್ ಆನ್ 11th January 1928. Background. It is one of the first great anti-war poems of the 20th century, written in response to the Boer War in 1902, the year that the second Boer War ended. 1902 ರಲ್ಲಿ ಕೊನೆಗೊಂಡ ಎರಡನೆಯ ಬೋಯರ್ ಯುದ್ಧಕ್ಕೆ ಉತ್ತರವಾಗಿ ಮೂಡಿಬಂದ ಈ ಕವನ 20th ಶತಮಾನದ ಬಹಳ ಮುಖ್ಯ ಯುದ್ಧ ವಿರೋಧಿ ಕವನಗಳಲ್ಲಿ ಒಂದಾಗಿದೆ. The second Boer War was fought between the British Empire and two independent Boer states. ಎರಡನೆಯ ಬೋಯರ್ ಯುದ್ಧ ಬ್ರಿಟಿಷ್ ಸಾಮ್ರಾಜ್ಯ ಮತ್ತು ಎರಡು ಸ್ವತಂತ್ರ ಬೋಯರ್ ರಾಜ್ಯಗಳ ನಡುವೆ ನಡೆಯುತ್ತೆ. The Boers were farmers of Dutch and French descent who first settled South Africa in the 1700s. 1700s ದಕ್ಷಿಣ ಆಫ್ರಿಕಾದಲ್ಲಿ ನೆಲೆಗೊಂಡ ಡಚ್ ಮತ್ತು ಫ್ರೆಂಚ್ ಮೂಲದ ರೈತರೇ ಬೋಯರ್ಗಳು. ಡ್ಯೂರಿಂಗ್ ದಿಸ್ ಟೈಮ್ ಹಾರ್ಡಿ ಆ್ಯಂಡ್ ಇಸ್ ವೈಫ್ ಎಮ್ಮಾ ಡಿಡ್ ನಾಟ್ ಅಪ್ರೂವ್ ಆಫ್ ದ ಸೌತ್ ಆಫ್ರಿಕನ್ ವಾರ್ ಲೈಕ್ ಮೆನಿ ಅದರ್ ಲಿಬರಲ್ಸ್. ಅನೇಕ ಉದಾರವಾದಿಗಳ ಹಾಗೆ ಹಾರ್ಡಿ ಮತ್ತು ಆತನ ಹೆಂಡತಿ ಎಮ್ಮಾ ಈ ಯುದ್ಧವನ್ನು ಒಪ್ಪಲಿಲ್ಲ. ಇಟ್ ಗೇವ್ ಹಾರ್ಡಿ ಡೌಟ್ಸ್ ಅಬೌಟ್ ದ ಬ್ರಿಟಿಷ್ ಎಂಪೈರ್. ಈ ಯುದ್ಧ ಹಾರ್ಡಿಯಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಬಗ್ಗೆ ಅನೇಕ ಸಂದೇಹಗಳನ್ನು ಹುಟ್ಟುಹಾಕಿತು. ಟು ಹಿಮ್ ಇಟ್ ಸೀಮ್ಡ್ ಲೈಕ್ ದ ಬೋಯರ್ಸ್ ವರ್ ಓನ್ಲಿ ಡಿಫೆಂಡಿಂಗ್ ದೇರ್ ಹೋಮ್ಸ್ ಆ್ಯಂಡ್ ಲ್ಯಾಂಡ್ ಎಗೇನ್ಸ್ಟ್ ದ ಇಂಗ್ಲಿಷ್. ಬೋಯರ್ಗಳು ತಮ್ಮ ಮನೆ ಮಠಗಳನ್ನು ಬ್ರಿಟಿಷರಿಂದ ರಕ್ಷಿಸಿಕೊಳ್ತಾ ಇದ್ದಾರೆ ಅಷ್ಟೇ ಅಂತ ಅವನಿಗೆ ಅನಿಸುತ್ತೆ. ಇಟ್ ವಾಸ್ ಅ ಬ್ರೂಟಲ್ ಮೆಸ್ಸಿ ವಾರ್ ಆ್ಯಂಡ್ ಇಟ್ ಕಾಸ್ಟ್ ಅ ಲಾಟ್ ಆಫ್ ಲೈವ್ಸ್. ಈ ಕ್ರೂರವಾದ ಯುದ್ಧ ಅನೇಕ ಜೀವಗಳನ್ನು ಬಲಿ ತೆಗೆದುಕೊಳ್ಳುತ್ತೆ. ದ ವಾರ್ ಎಂಡೆಡ್ ವಿತ್ ದ ವಿಕ್ಟರಿ ಫಾರ್ ಬ್ರಿಟಿಷ್. ಈ ಯುದ್ಧ ಬ್ರಿಟಿಷರ ವಿಜಯದೊಂದಿಗೆ ಕೊನೆಗೊಳ್ಳುತ್ತೆ. ಬೈ ದ ಎಂಡ್ ಆಫ್ ದ ವಾರ್ 40,000 ಬೋಯರ್ಸ್ ವರ್ ಬೀಯಿಂಗ್ ಡಿಟೈನ್ಡ್ ಅಂಡರ್ ದ ಮೋಸ್ಟ್ ಇನ್ಹ್ಯೂಮೇನ್ ಕಂಡೀಷನ್ಸ್. ಯುದ್ಧದ ಕೊನೆಯಲ್ಲಿ 40,000 ಬೋಯರ್ಗಳನ್ನು ಅತ್ಯಂತ ಅಮಾನವೀಯವಾದ ರೀತಿಯಲ್ಲಿ ಬಂಧನದಲ್ಲಿ ಇಡಲಾಗುತ್ತೆ. ಹಾರ್ಡಿಸ್ ಓನ್ ಕ್ಲಾಸ್ ಆರಿಜಿನ್ಸ್ ಆರ್ ಅಟ್ ಪ್ಲೇ ಇನ್ ದಿಸ್ ಪೊಯಮ್. ಹಾರ್ಡಿ ಯಾವ ವರ್ಗದಿಂದ ಬಂದವನು ಅನ್ನೋದು ಈ ಕವನದ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಹಾರ್ಡಿಸ್ ಫಾದರ್ ವಾಸ್ ಅ ಮ್ಯಾಸನ್ ಆ್ಯಂಡ್ ಬಿಲ್ಡರ್. ಹಾರ್ಡಿಯ ತಂದೆ ಕಟ್ಟಡ ಕಟ್ಟುವ ಕಾಯಕದಲ್ಲಿ ನಿರತನಾಗಿದ್ದ. ಹಿಸ್ ಮದರ್ ಹ್ಯಾಡ್ ಬೀನ್ ವೆರಿ ಪುವರ್ ಇಂಡೀಡ್ ವೆನ್ ಶಿ ವಾಸ್ ಯಂಗ್. ಆತನ ತಾಯಿ ಕೂಡ ಬಡತನದಿಂದ ಬಂದವಳೆ. ಸೊ ಈವನ್ ದೋ ಹಿ ವಾಸ್ ನೌ ಅ ರಿಚ್ ಆ್ಯಂಡ್ ಸಕ್ಸಸ್ಫುಲ್ ನಾವೆಲಿಸ್ಟ್, ಹಿ ಕುಡ್ ಈಸಿಲಿ ಪುಟ್ ಹಿಮ್ಸೆಲ್ಫ್ ಇನ್ ಟು ದ ಶೂಸ್ ಆಫ್ ಆರ್ಡಿನರಿ ಪೀಪಲ್ ಲೈಕ್ ದ ಮ್ಯಾನ್ ಇನ್ ದಿಸ್ ಪೊಯಮ್ ಟ್ರೈಯಿಂಗ್ ಟು ಮೇಕ್ ಸೆನ್ಸ್ ಆಫ್ ಹಿಸ್ ಪಾರ್ಟ್ ಇನ್ ಅ ವಾರ್ ದ ರೀಸನ್ಸ್ ಫಾರ್ ವಿಚ್ ಹಿ ಡಸಂಟ್ ಅಂಡರ್ಸ್ಟ್ಯಾಂಡ್. ಹಾಗಾಗಿ ಹಾರ್ಡಿ ಒಬ್ಬ ಶ್ರೀಮಂತ ಆಗಿದ್ದರೂ ಕೂಡ ಈ ಪದ್ಯದಲ್ಲಿ ಬರುವ ವ್ಯಕ್ತಿ ಹೇಗೆ ತಾನು ಯಾಕೆ ಯುದ್ಧದಲ್ಲಿ ತೊಡಗಿದ್ದೇನೆ ಅನ್ನುವ ಗೊಂದಲಕ್ಕೆ ಬಿದ್ದಿದ್ದಾನೆ, ಹಾಗೆ ಹಾರ್ಡಿ ಕೂಡ ಬಡವರ ಜೊತೆ ಸುಲಭವಾಗಿ ಗುರುತಿಸಿಕೊಳ್ತಾನೆ. ದಿಸ್ ಪೊಯಮ್ ವಾಸ್ ಫಸ್ಟ್ ಪಬ್ಲಿಷ್ಡ್ ಇನ್ 1902 ಇನ್ ಹಾರ್ಪರ್ಸ್ ವೀಕ್ಲಿ. ಈ ಪದ್ಯ 1902 ಹಾರ್ಪರ್ಸ್ ವೀಕ್ಲಿ ಅನ್ನುವ ಪತ್ರಿಕೆಯಲ್ಲಿ ಮೊದಲ ಬಾರಿಗೆ ಪ್ರಕಟ ಆಯಿತು. Let us recapitulate what we have learnt in this session. It is one of the first anti-war poems of the 20th century. It was written in response to the Boer War in 1902 by Thomas Hardy, an English novelist and poet. The Boers were the farmers of Dutch and French descent who first settled South Africa in
in the 1700s. It was a brutal war and it cost a lot of lives. By the end of the war, 40,000 Boers were being detained under the most inhumane conditions. Hardy did not approve of this war. Now let me check your understanding now. I will ask some multiple choice questions. Please answer the questions. The first question. The man he killed was written in dash. Option A 1902, option B 1912, option C 1919, option D 1945. The correct answer is 1902. Second question. Initially, Hardy gained fame as the author of Dash. Option A, short stories. Option B, dramas. Option C, essays. Option D, novels. The correct answer is option D, novels. Question number 3. The Boers were farmers of Dash descent. Option A, English and French. Option B, Dutch and French. Option C, German and Dutch. Option D, Irish and Dutch. The correct answer is option B, Dutch and French. Question number 4. The war ended with victory for Dash. Option A, German. Option B, French. Option C, British. Option D, Dutch. The correct answer is option C, British. Question number 5. It was first published in Dash. Option A, Illustrated Weekly. Option B, Harper's Weekly. Option C, Spectator. Option D, Tatler. The correct answer is option B, Harper's Weekly. This is the list of websites and books I referred. Thank you for watching.